ಅಂತೂ ಫೈನ್ ಸೂಪರ್ ಆಗಿದೆ. ಸಾಂಗ್ ಮೂರು ಸಾಂಗ್ ಅಂತೂ ತುಂಬ ಚೆನ್ನಾಗಿದೆ, ಮತ್ತೆ ಮತ್ತೆ ಕೇಳಬೇಕು ಅನಿಸ್ತದೆ. ಸೆಂಟಿಮೆಂಟು ಮತ್ತು ಆರ್ ಆರ್ ಎಲ್ಲ ಇದೆ ಟಿ ವಿನಲ್ಲಿ. ಟೋಟ್ಲಿ ಫ್ಯಾಮಿಲಿ ಏನು ಕೂತ್ಕೊಂಡು ನೋಡ್ಬೋದು, ಎಲ್ಲ ಇದೆ, ಸೂಪರ್ ಆಗಿದೆ. ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ನೋಡೋಂಥ ಫಿಲಮು ನೋಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ನೋಡಬೇಕು, ಫ್ಯಾಮಿಲಿ ತುಂಬ ಇದೆ, ಸೂಪರ್ ಸೂಪರ್ ಇದೆ, ಚೆನ್ನಾಗಿದೆ, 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 ಸೂಪರ್. ಸಾಂಗ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಬಟ್ ಸ್ಟೋರಿ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಅರ್ಥ ಆಗುತ್ತೆ ಮೂವಿ, ಬಟ್ ನೋಡಬೇಕು ಜನಗಳು, ಆಚೆ ಬಂದು ನೋಡಬೇಕು ಮೂವಿ ನೋಡಬೇಕು ಅಂದರೆ ಜನಗಳು ಆಚೆ ಬಂದು ನೋಡಿದ್ರೆ ಖಂಡಿತ ಅರ್ಥ ಆಗುತ್ತೆ. ಪ್ಲೀಸ್ ಎಲ್ಲ ಥಿಯೇಟರ್ ಬಂದು ನೋಡಿ ಫಿಲಮ್ನ. ಫಿಲಮ್ ನೋಡಬೇಕು, ಮನೇಲಿ ಕೂತ್ಕೊಂಡು ಎಕ್ಸ್ಪೆಕ್ಟ್ ಮಾಡಬಾರ್ದು, ಆ ಸಾಹಿತ್ಯ ನೋಡಬೇಕು. ಮೂವಿ ಚೆನ್ನಾಗಿದೆ ಸರ್, ನೋಡ್ಬೋದು. ಅಂಬುಜ ಸಿನಿಮಾ ಕರ್ನಾಟಕದ ಆದ್ಯಂತ ರಿಲೀಸ್ ಆಗಿದೆ. ನಗನಗುತ್ತಾ ಥಿಯೇಟರ್ ಒಳಗಡೆ ಹೋದವರು ಹತ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ಸೊ ಯಾಕೆ ಅಂತ ಹೇಳೋದಕ್ಕೆ ಸಿನಿಮಾದ ನಾಯಕಿಯರು ನಮ್ಮ ಜೊತೆ ಇದ್ದಾರೆ. ಸೊ ಸಿನಿಮಾ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದಾರೆ, ಹೆಂಗೆ ಅನಿಸ್ತಾ? ಚೆನ್ನಾಗಿದೆ ಆಡಿಯನ್ಸ್ ಇನ್ ಹೇಳಬೇಕು. ಇನ್ನು ನಾವು ಯಾಕಂದರೆ ಮುಂಚೆನೂ ಸಿನಿಮಾ ನೋಡಿದ್ವಿ, ಜಸ್ಟ್ ನಾನು ಹಸ್ಬೆಂಡ್ ಜೊತೆ ನೋಡೋಣ ಅಂತ ನಾನು ಬಂದಿರೋದು. ಸೊ ಇನ್ನು ಆಡಿಯನ್ಸ್ ಹೆಂಗಿದೆ ಅಂತ ನೋಡಬೇಕು. ಸೊ ಅವರ ಪ್ರತಿಕ್ರಿಯೆ ಮೇಲೆ ನಮಗೆ ಖುಷಿ ಆಗುತ್ತೆ, ನಾವು ನೋಡಿದ್ದು ನಮಗೆ ಖುಷಿ ಆಗುತ್ತೆ. ನನಗೆ ತುಂಬ ಸ್ಪೆಷಲ್ ಇವತ್ತು, ಯಾಕಂದರೆ ನನ್ನ ಹಸ್ಬೆಂಡ್ ಜೊತೆ ಬಂದು ನಾನು ಸಿನಿಮಾ ನೋಡಿದ್ದೀನಿ. ಸೊ ನನಗೆ ಇದೊಂದು ತುಂಬ ಸ್ಪೆಷಲ್ ಫೀಲಿಂಗ್. ಸೊ ಹಾಗಾಗಿ ನಾನು ತುಂಬ ಹ್ಯಾಪಿ ಆಗಿದ್ದೆ. ಆ್ಯಂಡ್ ರಜನಿ ಕೂಡ, ಯಾಕಂದರೆ ಅವಳು ಫಸ್ಟ್ ಸಿನಿಮಾ, ಇವಾಗ ನಂದು 50 ಸಿನಿಮಾ, ನಾನು ಸೊ ತುಂಬ ಸತಿ ಥಿಯೇಟರ್ಸ್ಗೆ ಹೋಗಿದ್ದೀನಿ, ನನ್ನ ಸಿನಿಮಾಗಳು ನೋಡಿದ್ದೀನಿ, ಎಲ್ಲ ಇದೆ. ಸೊ ಅವಳ ಎಕ್ಸೈಟ್ಮೆಂಟ್ ಕೂಡ ನಾನು ನೋಡಬೇಕಾಗಿದೆ. ಅದಕ್ಕೆ ನಾನು ಹೇಳಿದೆ, ನಾನು ನನ್ನ ಜೊತೆ ಬಾ, ಒಟ್ಟಿಗೆ ನೋಡೋಣ. ಸೊ ದಟ್ ಐ ಆಲ್ಸೋ ಸಿ ಒಂದು ಫಸ್ಟ್ ಸಿನಿಮಾ ನೋಡಿದಾಗ ಏನು ಎಕ್ಸೈಟ್ಮೆಂಟ್ ಆಗುತ್ತೆ. ಸೊ ಇವತ್ತು ಫಸ್ಟು ಸಿನಿಮಾ ನಿಮ್ಮ ಹಸ್ಬೆಂಡ್ ಜೊತೆ ನೋಡಿದ್ದು ಅಂತ ಹೇಳಿದಾಗ ಚಿನ್ನಿ ಬಾಂಬ್ ಆ್ಯಕ್ಚುಲಿ ಏನು ಹೇಳಿದ್ರು? ಅವರು ದೊಡ್ಡ ಕ್ರಿಟಿಕ್ಕು, ಅವರು ಎಷ್ಟು ನನಗೆ ಹೊಗಳ್ತಾರೋ ಅಷ್ಟು ನನಗೆ ಏನಾದರೂ ತಪ್ಪಿದ್ರೆ ಅದನ್ನು ಹೇಳ್ತಾರೆ. ಸೊ ಮಧ್ಯ ಮಧ್ಯದಲ್ಲಿ ನನಗೆ ಅದನ್ನು ಹೇಳ್ತಾ ಇದ್ರು, ನೋಡಿ ನೋಡಿ ನೀನು ಇಲ್ಲಿ ಇದ್ರಲ್ಲಿ ಕರೆಕ್ಟಾಗಿ ಆ್ಯಕ್ಟಿಂಗ್ ಮಾಡಿಲ್ಲ, ನೋಡಿದ್ರಲ್ಲಿ ನೀನು ಕರೆಕ್ಟಾಗಿ ಇದು ಮಾಡಿಲ್ಲ, ನೋಡಿದ್ರಲ್ಲಿ ನೀನು ಯಾತಕ್ಕೆ ಹೀಗೆ, ಬಟ್ ಅಟ್ ದ ಸೇಮ್ ಟೈಮ್ ಯಾವ್ದ್ಯಾವ್ದು ಚೆನ್ನಾಗಿದೆಯೋ ಅದನ್ನು ಹೇಳಿದ್ದಾರೆ. ಸೊ ಅವ್ರು ಎರಡೂ ಹೇಳ್ತಾರೆ. ಅವ್ರು ಯಾಕಂದರೆ ದೊಡ್ಡ ಸಿನಿಮಾ ಫ್ಯಾನ್ ಅಂದರೆ ನನ್ನ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾಗಳು ನೋಡ್ತಾರೆ ಅವರು. ಸೊ ಅವ್ರು ಕರೆಕ್ಟಾಗಿ ಎಲ್ಲ ಜಜ್ಮೆಂಟ್ ಮಾಡ್ತಾರೆ. ಸೊ ನನಗೂ ಒಂದಷ್ಟು ಹೇಳಿದ್ದಾರೆ, ಎಲ್ಲಿ ಇಂಪ್ರೂವ್ ಆಗಬೇಕು, ಎಲ್ಲಿ ತಪ್ಪು ಹೋಗಿದ್ದೀನಿ, ಎಲ್ಲಿ ಸರಿ ಇದೆ ಅಂತೆಲ್ಲ ಹೇಳಿದ್ದಾರೆ. ಸೊ ಇಟ್ ವಾಸ್ ನೈಸ್. ಸೊ ಯಾವ ಒಂದು ಸೀನ್ಗಳನ್ನ ಸಿಚುವೇಶನ್ನ ಎಂಜಾಯ್ ಮಾಡ್ತಾಯಿದ್ರು ಅವರು ಅಂತ ಅನ್ಸುತ್ತೆ? ಐ ಥಿಂಕ್ ಅವ್ರಿಗೆ ದೆವ್ವ ಅದೆಲ್ಲ ತುಂಬ ಇಷ್ಟ. ಸೊ ಯಾವ್ಯಾವ ಇದರಲ್ಲಿ ಸ್ವಲ್ಪ ಹೆದರ್ಸ್ಕೊಳ್ಳೋದಿರೋದೆಯೋ ಅಥವಾ ಯಾವುದ್ಯಾವ್ದ್ರಲ್ಲಿ ಸ್ವಲ್ಪ ಹೆದರೋ ಫ್ಯಾಕ್ಟರ್ಸ್ ಇದೆಯೋ ಅದನ್ನ ಎಂಜಾಯ್ ಮಾಡ್ತಾಯಿದ್ರು. ಡೈಲಿ ನೋಡ್ಬಿಟ್ಟು ಅಭ್ಯಾಸ ಆಗಿರ್ಬೇಕಲ್ಲ ಅವ್ರಿಗೆ? ಅವ್ರ ನಾನು ಹೆದರಲ್ಲ ಅಂತ ಹೇಳ್ತಾ ಇದ್ದಾರಲ್ಲ ಅವರು, ನನ್ನ ನೋಡೋ ಇದ್ರಲ್ಲಿ ಬಂತೆ ಅವರು. ಅವ್ರಿಗೆ ರಜನಿ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಅಟ್ಲೀಸ್ಟ್ ಯಾವತ್ತಾದರೂ ಎದುರಿಸಿದಾರೆ ಅವ್ರು? ಯಾ ತುಂಬ ಸರ್ತಿ ಅವ್ರು ಎದುರ್ಕೊಂಡಿಲ್ಲ ಅಷ್ಟೇ, ಅವ್ರು ಎದುರ್ಕೊಂಡಿಲ್ಲ ಅಷ್ಟೇ. ಸೊ ಸಿನಿಮಾದಲ್ಲಿ ಒಂದೆರಡು ಒಳ್ಳೆ ಸಾಂಗ್ಗಳು ಡುಯೆಟ್ ಸಾಂಗ್ ಥರನೋ ಲವ್ ಸಾಂಗ್ ಥರನೋ ಬರುತ್ತೆ, ಅದನ್ನು ನೋಡ್ಬಿಟ್ಟು ಏನಂದ್ರು? ಸಾಂಗ್ಸ್ ಅವರು ಜಾಸ್ತಿ ಸಾಂಗ್ ಫ್ಯಾನ್ ಅಲ್ಲ ಅವರು, ಯಾಕಂದರೆ ಅವರು ಈ ಅವ್ರಿಗೆ ಕತೆ ಅದು ಇದು ಅವ್ರು ತುಂಬ ಸಿ, ನಾನು ಹೇಳಿದಲ್ಲ ನನ್ನ ಥರ ಅಲ್ಲ. ಇವಾಗ ನಾನೊಂದು ಸಿನಿಮಾನ ಪ್ರೇಕ್ಷಕರ ಥರ ನೋಡ್ತೀನಿ, ಬಟ್ ನನ್ನ ಹಸ್ಬೆಂಡ್ ಹಂಗಲ್ಲ, ಕ್ರಿಟಿಕ್ಗಳಾಗಿ ನೋಡ್ತಾರೆ, ಇದರಲ್ಲಿ ತಪ್ಪಿದೆ, ಇದರಲ್ಲಿ ಅದು ಇದೆ, ಅದೇ ಇದೆ. ಸೊ ಹಾಗಾಗಿ ಜೊತೆಗೆ ಅವರು ಇಷ್ಟು ಕ್ರಿಟಿಕ್ಸ್ ಆಗಿ ನೋಡ್ತಾರೆ ಸಿನಿಮಾನ ಅಂದಾಗ, ಈ ಸಿನಿಮಾಗೆ ಲಾಸ್ಟ್ಗೆ ಎಷ್ಟು ಸ್ಟಾರ್ ಕೊಡ್ಬೋದು ಅವರು? ನನ್ನ ಹಸ್ಬೆಂಡಾ? ಅವ್ರ ಕೇಳಿಬಿಟ್ಟು ಹೇಳ್ತೀನಿ. ಐ ಥಿಂಕ್ ಮೈ ಹಸ್ಬೆಂಡ್ 3.5 ಕೊಡ್ತಾರೆ, ಯಾಕಂದರೆ ಅವರು ನನ್ನ ಆ್ಯಕ್ಟಿಂಗು ನೋಡಿಬಿಟ್ಟು ಹೇಳ್ತಾರೆ. ಸೊ ಅವ್ರು ಹೇಳ್ತಾರೆ ನೀನು ಇದ್ರಲ್ಲಿ ತಪ್ಪು ಮಾಡಿದೆ, ಅದ್ರಲ್ಲಿ ತಪ್ಪು ಮಾಡಿದೆ ಅಂತ. ಸಿನಿಮಾ ನೋಡಿ ಅವ್ರಿಗೆ ಇಷ್ಟ ಆಗುತ್ತೆ, ಅವ್ರು ಹೇಳ್ತಾ ಇದ್ದಾರೆ ಸಿನಿಮಾ ಮ್ಯಾಸಿಗೆ ಇಷ್ಟ ಆಗುತ್ತೆ ಅಂತ. ಸೊ ಹಾಗಾಗಿ ನನ್ನ ಆ್ಯಕ್ಟಿಂಗಿಗೆ ಮೋಸ್ಟ್ಲಿ 3 ಕೊಡ್ತಾರೆ, ಸಿನಿಮಾಗೆ 4 ಕೊಡ್ಬೋದು. ಸೊ ಸಿನಿಮಾನ ಹಸ್ಬೆಂಡ್ ಜೊತೆ ನೋಡಿದ್ದು ಬೇರೆ, ಹಸ್ಬೆಂಡ್ ಒಂದಷ್ಟು ಏನೇನೋ ಇನ್ಪುಟ್ಸ್ ಕೊಟ್ಟರು ಅಂತ ಹೇಳಿದ್ರೆ, ಸೊ ಬೇರೆ ಫ್ಯಾನ್ಸ್ಗಳಾಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಬೇರೆ ಯಾರೇ ಆಗಿರ್ಬೋದು ನೋಡ್ಬಿಟ್ಟು ಏನಂದ್ರು ಸಿನಿಮಾ ನೋಡ್ಬಿಟ್ಟು? ಇವಾಗ ನಾನು ಕೇಳಬೇಕು, ಯಾಕಂದರೆ ನಾನು ಇವಾಗ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ. ಸೊ ಇನ್ಮೇಲಿಂದ ನಾನು ಕಲೆಕ್ಟ್ ಮಾಡ್ಕೊಂಡು ಹೇಳ್ತೀನಿ. ಸೊ ಟೋಟಲ್ ಓವರ್ಆಲ್ ಸಿನಿಮಾ ಏನನ್ಸುತ್ತೆ? ಚೆನ್ನಾಗಿದೆ, ಅಫ್ಕೋರ್ಸ್ ನನ್ನ ಸಿನಿಮಾ ಅದು ಚೆನ್ನಾಗಿದೆ. ಆ್ಯಂಡ್ ಐ ಥಿಂಕ್ ಫ್ಯಾಮಿಲಿ ಆಡಿಯನ್ಸಿಗೆ ಇಷ್ಟ ಆಗುತ್ತೆ. ಸೊ ನೋಡೋಣ ಇನ್ಮೇಲಿಂದ. ಸೊ ರಜನಿ ಅವ್ರನ್ನೂ ಕೂಡ ಮಾತಾಡ್ಸೋಣ ನಿಮ್ಮ ಜೊತೆನೆ, ಸಿನಿಮಾ ಹೆಂಗೆ ಅನಿಸ್ತು? ತುಂಬ ಚೆನ್ನಾಗಿದೆ. ನಾವು ಮುಂಚೆನೇ ಸಿನಿಮಾ ನೋಡಿದ್ವಿ, ಬಟ್ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದ್ದು ತುಂಬಾ ಒಂದು ಖುಷಿ ಕೊಟ್ಟಿದೆ, ಚೆನ್ನಾಗಿದೆ. ಇವಾಗ ಶುಭ ಪುಂಜವ್ರು ಹೇಳ್ತಾ ಇದ್ರು ನನ್ನ ಹಸ್ಬೆಂಡು ನನ್ನ ಆ್ಯಕ್ಟಿಂಗಿಗಿಂತ ತುಂಬ ಜಾಸ್ತಿ ರಜನಿ ಅವ್ರ ಆ್ಯಕ್ಟಿಂಗ್ನ ತುಂಬ ಇಷ್ಟಪಟ್ಟರು ಅಂತ ಏನು ಹೇಳಿದ್ರು? ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೇನು ಹೇಳಲಿಲ್ಲ ಅವರು, ಮೋಸ್ಟ್ಲಿ ಅವರು ಗಂಡ ಹೆಂಡತಿ ಇಬ್ಬರು ಮಾತಾಡ್ಕೊಂಡಿದ್ದಾರೆ ಅನ್ಸುತ್ತೆ.
ನಾವು ಒಟ್ಟಿಗೆ ಕುತ್ಕೊಂಡು ನೋಡಿದ್ವಿ ಸಿನಿಮಾ, ಒಂದು ಬೇರೆನೇ ಒಂದು ಫೀಲ್ ಕೊಡ್ತು, ಚೆನ್ನಾಗಿದೆ. ಮೊದಲನೇ ನಾನು ಇಂಟ್ರೊಡಕ್ಷನ್ ಕೊಡ್ತಾನೆ ಹೇಳ್ದಂಗೆ, ನಗನಗಂತ ಥಿಯೇಟರ್ ಒಳಗಡೆ ಬರೋ ಜನ ಹತ್ಕೊಂಡು ಥಿಯೇಟ್ರಿಂದ ಆಚೆ ಹೋಗ್ತಾ ಇದ್ದಾರೆ, ಅಷ್ಟು ಫೀಲಿಂಗ್ಸ್ ಇದೆ ಸಿನಿಮಾದಲ್ಲಿ ಅಂತ ಹೇಳ್ತಾರೆ, ಏನನ್ಸುತ್ತೆ? ಹೌದು, ಎಲ್ಲ ಎಮೋಷನ್ಸ್ ಇದ್ರೇ ಒಂದು ಸಿನಿಮಾ. ಸೊ ಅದೇ ರೀತಿ ನಮ್ಮ ಸಿನಿಮಾದಲ್ಲೂ ಕೂಡ ಕಾಮಿಡಿ ಆಗಿರ್ಬೋದು, ಥ್ರಿಲ್ಲರ್ ಇರ್ಬೋದು, ಸಸ್ಪೆನ್ಸ್ ಇರ್ಬೋದು, ಹೇಗೆ ನೀವು ಹೇಳ್ದಂಗೆ ಎಮೋಷ್ನಲ್ ಇರ್ಬೋದು, ಎಲ್ಲನೂ ಒಂದು ಮಿಕ್ಸ್ ಆಗಿದೆ. ಸೊ ಹಾಗಾಗಿ ಒಂದು ಮೆಸೇಜ್ ಕೂಡ ಇದೆ ಸಿನಿಮಾದಲ್ಲಿ, ಅದನ್ನೆಲ್ಲ ತೊಗೊಂಡು ಹೋಗೋದಕ್ಕೆ ಅಟ್ಲೀಸ್ಟ್ ಸಿನಿಮಾ ನೋಡೋಕ್ಕೆ ಬರಬೇಕು ಅಂತ ನಾನು ಹೇಳ್ತೀನಿ. ಸೊ ಅಮೃತ ಆಗಿ ಮನೆ ಮನೆಯಲ್ಲೂ ಕೂಡ ಫೇಮಸ್ ಆಗಿದ್ರಿ, ಇವಾಗ ಅಂಬುಜ ಆಗಿ ಥಿಯೇಟ್ರಲ್ಲಿ ಬೆಳ್ಳಿ ತೆರೆದ ಮೇಲೆ ಅಂಬುಜ ಆಗಿ ಅಮೃತ ಮನೆ ಮನೆಗಳಲ್ಲಿ ಅಮೃತ ಈಗ ಅಂಬುಜ. ಸೊ ಈ ಫೀಲ್ ಹೆಂಗಿದೆ? ತುಂಬ ಖುಷಿ ಕೊಡುತ್ತೆ. ನೀವು ಅವಾಗಲೇ ಹೇಳ್ತಾ ಇದ್ರೇನು ಆ ಅನ್ನೋ ಕನೆಕ್ಷನ್ ನಿಮಗೆ ಬಿಟ್ಟೋಗ್ತಿಲ್ಲ ಅಂತ, ಅದೇ ರೀತಿ ಇವಾಗ ಅಂಬುಜ ಬಂದಿದೆ. ಸೊ ಇದು ಅದೇ ಥರ ನನಗೆ ಫೀಲ್ ಕೊಡ್ತಾ ಇದೆ, ಗೊತ್ತಿಲ್ಲ ಇದು ಇನ್ನೂ ಲಾಂಗ್ ವೇ ಹೋಗ್ಬೋದು ಅಂತ ನಂಗೆ ಅನಿಸುತ್ತೆ. ಮನೇಲಿ ಏನು ಹೇಳಿದ್ರು ಸಿನಿಮಾ ನೋಡಿ? ತುಂಬ ಖುಷಿಪಟ್ಟರು, ನಮ್ಮ ತಾಯಿ ಸಿನಿಮಾ ನೋಡಿದ್ದಾರೆ ಇದ್ರು ಆಲ್ರೆಡಿ. ಸೊ ಅವ್ರಿಗೆ ತುಂಬ ಖುಷಿ ಆಯಿತು.